हेलो स्टूडेंट्स, आप सबको मेरे नमस्कार। मेरे नाम है नलिनी। बच्चों, हम लास्ट क्लास में समाचार पत्र की आत्मकथा पाठ के बारे में पढ़ रहे थे और समझ रहे थे। समाचार पत्र के महत्व और उनके साथियों का नाम आपने समझ कर लिया है। और समाचार पत्र के कब प्रकाशित हुआ, पहला समाचार पत्र का नाम, उसके बारे में आपको मालूम हो चुका है। पहला पत्रिका का नाम है बंगाल गेजेट। भारतवर्ष में यानी भारत देश में पहला प्रकाशित होने वाली पत्रिका का नाम है बंगाल गेजेट। कब प्रकट हुआ, 1780 में। किस भाषा में, अंग्रेजी भाषा में। और हिंदी में उदंत मार्तंड और कन्नड़ में मंगलोर समाचार। नामों से 1843 में पहला प्रकट हुआ। अब समाचार पत्रिका अनेक भाषाओं में प्रकट हो रहा है और विभिन्न नामों से प्रकट हो रहा है। और समाचार पत्रिका बहुत मितव्ययी साधन है। विभिन्न नामों है, नवभारत टाइम्स, हिंदुस्तानी टाइम्स, टाइम्स ऑफ इंडिया, डेक्कन हेराल्ड, इंडियन एक्सप्रेस, संयुक्त कर्नाटक, विजय कर्नाटक, प्रजावाणी, उदयवाणी, अमर उजाला, दैनिक जागरण, राजस्थान पत्रिका, जनसत्ता आदि। इस तरह अनेकों नामों से समाचार पत्रिक अब प्रकट हो रहा है वर्तमान समय में। इस तरह समाचार पत्रिक का इतिहास है। आगे क्या है, आइए आज की क्लास में समझ लेंगे। मक्कले निम्गेल्ल गोत्तायितल्वा समाचार पत्रिकेय यावाग शुरुवायितु मत्ते अदर महत्व एनु मत्ते अदर फ्रेंड्स यारु अन्नोदेल्ल निम्गे गोत्तागिदे। समाचार पत्रिके नम्म भारत देशदल्लि फस्ट प्रकटणे आगिद्दु यावाग 1780 ಯಾವ ಹೆಸರಲ್ಲಿ, ಬೆಂಗಾಲ್ ಗೆಜೆಟ್ ಅನ್ನೋ ಹೆಸರಲ್ಲಿ, ಮತ್ತೆ ಹಿಂದಿಯಲ್ಲಿ ಉದಂತ್ ಮಾರ್ತಾಂಡ್, ಕನ್ನಡದಲ್ಲಿ ಮಂಗಳೂರು ಸಮಾಚಾರ ಅನ್ನೋ ಪತ್ರಿಕೆ, ಅದು 1843 ಫಸ್ಟ್ ಪ್ರಕಟಣೆ ಆಗಿದ್ದು, ಆವಾಗಿಂದ ನ್ಯೂಸ್ ಪೇಪರ್ ಶುರುವಾಗಿದ್ದು. ಬೆಂಗಾಲ್ ಗೆಜೆಟ್ ಅನ್ನೋದು ಇಂಗ್ಲೀಷ್ ಭಾಷೆಯಲ್ಲಿದೆ. ಯಾವ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ. ಈ ಥರವಾಗಿ ಫಸ್ಟ್ ಪತ್ರಿಕೆಗಳು ಶುರುವಾಯಿತು. ಆಮೇಲೆ ಈಗ ಪ್ರೆಸೆಂಟ್ ವರ್ತಮಾನ ಕಾಲದಲ್ಲಿ ವಿಭಿನ್ನ ಭಾಷೆಗಳಲ್ಲಿ, ಇಷ್ಟೊಂದು ರೀತಿಯ ಭಾಷೆಗಳಲ್ಲಿ ಅದರದೇ ಆದಂತಹ ಹೆಸರುಗಳಲ್ಲಿ ಪ್ರಕಟಣೆ ಆಗ್ತಾ ಇದೆ. ಯಾವುದು, ಸಮಾಚಾರ ಪತ್ರಿಕೆಗಳು. ಇನ್ನು ಯಾವ್ಯಾವ ರೀತಿ ಸಿಗ್ತಿದೆ ಸಮಾಚಾರ ಪತ್ರಿಕೆಗಳು ಅನ್ನೋದ್ರ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ಮೈ ದೈನಿಕ್, ಸಾಪ್ತಾಹಿಕ್, ಪಾಕ್ಷಿಕ್ ಆದಿ ಕೆ ರೂಪ್ ಮೇ ಆಪ್ಕೆ ಹಾತ್ ಮೇ ರಹತಾ ಹೂ. ವಿಷಯ ಕಿ ದೃಷ್ಟಿ ಸೆ ಮುಜೆ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ, ಆರ್ಥಿಕ, ಸಾಂಸ್ಕೃತಿಕ, ಮನೋರಂಜಕ ಆದಿ ವರ್ಗೋ ಮೇ ವಿಭಾಜಿತ್ ಕಿಯಾ ಜಾತಾ ಹೈ. ದೇಖಿಯೇ ಬಚ್ಚೋ, ಮೇ ದೈನಿಕ್, ಸಾಪ್ತಾಹಿಕ್, ಪಾಕ್ಷಿಕ್ ಆದಿ ಕೆ ರೂಪ್ ಸೆ ಆಪ್ಕೆ ಹಾತ್ ಮೇ ರಹತಾ ಹೂ. ಅಂದರೆ ದೈನಿಕ್ ಅಂದರೆ ಡೈಲಿ, ದಿನ ಬರುವಂಥ ಪತ್ರಿಕೆ. ಮತ್ತು ವೀಕ್ಲಿ, ಸಾಪ್ತಾಹಿಕ್ ಅಂದರೆ ವೀಕ್ಲಿ. ಮತ್ತು ಪಾಕ್ಷಿಕ್, ಪಾಕ್ಷಿಕ್ ಅಂದರೆ ಸೆಮಿ ಮಂತ್ಲಿ ಅಂತ, ಅಂದರೆ 15 ದಿನಕ್ಕೊಮ್ಮೆ ಬರುವಂಥ ಪತ್ರಿಕೆಗಳು. ಈ ರೀತಿಯಾಗಿ ದಿನಪತ್ರಿಕೆಯೂ ಇದೆ, ವೀಕ್ಲಿ ಒಂದ್ಸಲ, ವಾರಕ್ಕೊಂದ್ಸಲ ಬರೋ ಪತ್ರಿಕೆಯೂ ಇದೆ, ಮತ್ತು 15 ದಿನಕ್ಕೊಂದ್ಸಲ ಬರುವಂಥ ಪತ್ರಿಕೆಯೂ ಇದೆ. ಈ ರೀತಿ ಮೂರು ರೀತಿಯಲ್ಲೂ ಸಹ ನಾನು ನಿಮ್ಮ ಕೈಗೆ ಸಿಗ್ತಾ ಇದ್ದೀನಿ ಅಂತ ಪತ್ರಿಕೆ ಹೇಳ್ಕೊಳ್ತಿದೆ. ವಿಷಯಕ್ಕೆ ದೃಷ್ಟಿ ಸೆ, ನೋಡಿ, ವಿಷಯದ ದೃಷ್ಟಿಯಿಂದ ಯಾವ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಆ ದೃಷ್ಟಿಯಿಂದ ಆ ಸಮಾಚಾರ ಪತ್ರಿಕೆಯನ್ನು ಬೇರೆ ಬೇರೆ ಭಾಗಗಳಾಗಿ ವಿಭಜನೆ ಮಾಡಲಾಗಿದೆ. ಅದು ಯಾವ್ಯಾವುದು ಅಂದರೆ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯ, ಆರ್ಥಿಕ, ಸಾಂಸ್ಕೃತಿಕ್, ಮನೋರಂಜಕ್ ಆದಿ. ಸಾಮಾಜಿಕ್ ಅಂದರೆ ಕಮ್ಯುನಿಟಿ ವಿಚಾರ, ಈ ದೇಶದಲ್ಲಿ ಏನೇನು ಆಗ್ತಿದೆ, ಒಬ್ಬರು ಜನರು ಎಲ್ಲ ಯಾವ ರೀತಿ ಇದ್ದಾರೆ, ಸಮಾಜದಲ್ಲಿ ಏನೇನು ನಡೀತಿದೆ ಅನ್ನೋ ವಿಚಾರವಾಗಿ ಇದು ಸಾಮಾಜಿಕ ಅನ್ನೋ ಇದರಲ್ಲಿ ಪ್ರಕಟಣೆ ಆಗುತ್ತೆ.
ನೆಕ್ಸ್ಟ್ ಧಾರ್ಮಿಕ ರಿಲಿಜಿಯಸ್ ಧರ್ಮದ ವಿಚಾರವಾಗಿ ಸಿಗುವಂಥ ಮಾಹಿತಿಗಳನ್ನೇ ಬೇರೆ ಸಪ್ರೇಟಾಗಿ ಪ್ರಿಂಟ್ ಮಾಡೋದು ಪ್ರಕಟಣೆ ಆಗೋದು ಹಾಗೆಯೇ ಸಾಹಿತ್ಯ ಲಿಟ್ರೇಚರ್ ಯಾವ್ಯಾವ ಸಾಹಿತ್ಯಕಾರರು ಯಾವ್ಯಾವ ರೀತಿಯಲ್ಲಿ ಏನೇನು ಬರೆದಿದ್ದಾರೆ ಅನ್ನೋ ಅಂಥ ವಿಭಾಗ ನೆಕ್ಸ್ಟ್ ಆರ್ಥಿಕ್ ಆರ್ಥಿಕ್ ಅಂದರೆ ಫೈನಾನ್ಷಿಯಲ್ ಅರ್ಥವ್ಯವಸ್ಥೆಯ ಬಗ್ಗೆ ಮಾಹಿತಿಗಳನ್ನು ಒಂದು ವಿಭಾಗ ಮಾಡಿದ್ದಾರೆ ನೆಕ್ಸ್ಟ್ ಸಾಂಸ್ಕೃತಿಕ್ ಕಲ್ಚರಲ್ ಸಾಂಸ್ಕೃತಿಕವಾಗಿ ಎಲ್ಲೆಲ್ಲಿ ಏನೇನು ನಡೀತಿದೆ ಯಾವ್ಯಾವ ರೀತಿ ನಡೀತಿದೆ ಅನ್ನೋದೆಲ್ಲನೂ ಸಿಗುವಂತಹ ಒಂದು ಮಾಹಿತಿಯನ್ನು ಅದು ಒಂದು ವಿಭಾಗವಾಗಿ ಮಾಡಿದ್ದಾರೆ ಹಾಗೆಯೇ ಮನೋರಂಜಕ್ ಅಂದರೆ ಎಂಟರ್ಟೈನ್ಮೆಂಟ್ ಸಿನಿಮಾ ಇರ್ಬೋದು ಅಥವಾ ಇನ್ನೇನಾದರೂ ಜೋಕ್ಸು ಆ ರೀತಿ ಏನೇ ಆಗಲಿ ಎಂಟರ್ಟೈನ್ಮೆಂಟ್ ವಿಚಾರವಾಗಿ ಅದು ಒಂದು ಸಪ್ರೇಟ್ ವಿಭಾಗ ಮಾಡಿದ್ದಾರೆ ಈ ರೀತಿ ಆದಿ ಅಂದರೆ ಇನ್ನೂ ಅನೇಕ ವಿಭಾಗಗಳಿದ್ದಾವೆ ಅದರಲ್ಲಿ ಸಾಮಾಜಿಕ್ ಧಾರ್ಮಿಕ್ ಸಾಹಿತ್ಯಿಕ್ ಆರ್ಥಿಕ್ ಸಾಂಸ್ಕೃತಿಕ್ ಮನೋರಂಜಕ್ ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ವರ್ಗಗಳಾಗಿ ವಿಭಜಿತೆ ಮಾಡಿದ್ದಾರೆ ಅಂದರೆ ಸಪ್ರೇಟ್ ಪಾರ್ಟ್ಸ್ ಆಗಿ ಮಾಡಿದ್ದಾರೆ ಅಂತ ಪತ್ರಿಕೆಯಲ್ಲಿ ಹೇಳ್ಕೊಳ್ತಾ ಇದೆ ನೆಕ್ಸ್ಟ್ ಮುಜ್ಮೆ ದೇಶ್ ವಿದೇಶೋ ಮೇ ಘಟನೆ ವಾಲಿ ಘಟನಾವೋಂ ಕಾ ವಿವರಣ ರಹತಾ ಹೈ ಮುಜ್ಸೆ ಖೇಲ್ ಕೂದ್ ಸಿನೆಮಾ ಮೌಸಮ್ ನೌಕರಿ ಸಂಬಂಧಿ ವಿಜ್ಞಾಪನ್ ಬಜಾರ್ ಭಾವ್ ಕೃಷಿ ವ್ಯಾಪಾರ ಸಂಬಂಧಿ ಸೂಚನೆಯೇ ಮಿಲ್ತಿ ಹೈ ಕಾರ್ಟೂನ್ ಪದಬಂಧ ವಿವಾಹ ಸಂಬಂಧಿ ವಿಜ್ಞಾಪನ್ ಪರೀಕ್ಷಾಯೋಗಿ ಸಾಮಗ್ರಿ ಪರೀಕ್ಷಾ ಫಲ್ ಆದಿ ಬಿ ಮುಜ್ಸೆ ಜಾನ್ ಸಕ್ತೆ ಹೈ ದೇಖೋ ಬಚ್ಚಾ ಸಮಾಚಾರ ಪತ್ರಿಕೋ ಮೇ ದೇಶ ವಿದೇಶೋ ಮೇ ಘಟನೆ ವಾಲಿ ಘಟನಾವು ಬಿ ಮಿಲ್ ಸಕ್ತಾ ಹೈ ಅಂದರೆ ದೇಶ ವಿದೇಶಗಳಲ್ಲಿ ಅಂದರೆ ನಮ್ಮ ದೇಶ ಬೇರೆ ದೇಶ ಪ್ರಪಂಚದಲ್ಲಿ ಏನೇ ನಡೆದರೂ ಸಹ ಘಟನೆಗಳನ್ನು ಪೇಪರಲ್ಲಿ ವಿವರಣಾತ್ಮಕವಾಗಿ ಕೊಟ್ಟಿರ್ತಾರೆ ಎಲ್ಲೆಲ್ಲಿ ಏನೇನು ನಡೀತು ಯಾರ್ಯಾರು ಏನೇನು ಮಾಡಿದ್ರು ಅನ್ನೋ ವಿಚಾರವಾಗಿ ನ್ಯೂಸ್ ಪೇಪರ್ಗಳಲ್ಲಿ ಪ್ರಿಂಟ್ ಮಾಡಿರ್ತಾರೆ ಮುಜ್ಸೆ ಖೇಲ್ ಕೂದ್ ಸಿನೆಮಾ ಮೌಸಮ್ ನೌಕರಿ ಸಂಬಂಧಿ ವಿಜ್ಞಾಪನ್ ಬಜಾರ್ ಭಾವ್ ಕೃಷಿ ವ್ಯಾಪಾರ ಸಂಬಂಧಿ ಸೂಚನೆಯೇ ಮಿಲ್ತಿ ಹೇ ನೋಡಿ ಆಟೋಟಗಳು ಅಂದರೆ ಖೇಲ್ ಕೂದ್ ಅಂದರೆ ಆಟ ಅಂದರೆ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ವಿಚಾರವಾಗಿ ಸಿನಿಮಾ ವಿಚಾರ ಮೌಸಮ್ ಅಂದರೆ ವಾತಾವರಣ ಏನು ವಾತಾವರಣದ ವಿಚಾರ ನೌಕರಿ ಯಾವ್ಯಾವ ಕೆಲಸಕ್ಕೆ ಸೇರಬೇಕು ನಾವು ಅನ್ನೋ ಅಂಥ ವಿಜ್ಞಾಪನೆಗಳು ಅಂದರೆ ವಿಜ್ಞಾಪನೆ ಅಂದರೆ ಅಡ್ವರ್ಟೈಸ್ಮೆಂಟ್ ವಿಜ್ಞಾಪನೆ ಅಂದರೆ ಏನು ಪ್ರಕಟಣೆ ಅಡ್ವರ್ಟೈಸ್ಮೆಂಟ್ಸ್ ಈ ರೀತಿಯಾಗಿ ಸ್ಪೋರ್ಟ್ಸ್ ವಿಚಾರ ಸಿನಿಮಾ ವಿಚಾರ ಮತ್ತು ವಾತಾವರಣ ವಿಚಾರ ಮತ್ತು ನೌಕರಿ ಅಂದರೆ ಕೆಲಸದ ವಿಚಾರ ಈ ಎಲ್ಲ ಇವುಗಳಿಗೆ ಸಂಬಂಧಪಟ್ಟಿರುವಂಥ ಅಡ್ವರ್ಟೈಸ್ಮೆಂಟ್ಸ್ ಇರುತ್ತೆ ಹಾಗೆಯೇ ಬಜಾರ್ ಭಾವ್ ಬಜಾರ್ ಭಾವ್ ಅಂದರೆ ಮಾರುಕಟ್ಟೆ ದರ ಅಂತ ಮಾರ್ಕೆಟ್ ಪ್ರೈಸ್ ಮಾರ್ಕೆಟಲ್ಲಿ ಯಾವ್ಯಾವ್ದೋರ್ದು ಯಾವೇನು ಪ್ರೈಸ್ ಇದೆ ಏನೇನು ನಡೀತಿದೆ ಯಾವ್ಯಾವ ಸಾಮಗ್ರಿಗಳದ್ದು ಎಷ್ಟೆಷ್ಟು ಬೆಲೆ ಅನ್ನೋ ವಿಚಾರಗಳೆಲ್ಲನೂ ಆ ಒಂದು ಇದರಲ್ಲಿ ಸಪ್ರೇಟ್ ಪೇಜಲ್ಲಿ ಪ್ರಿಂಟ್ ಆಗಿರುತ್ತೆ ಹಾಗೆಯೇ ಕೃಷಿ ವ್ಯಾಪಾರ ಸಂಬಂಧಿ ಕೃಷಿಗೆ ಸಂಬಂಧಪಟ್ಟಂತಹ ಸೂಚನೆಗಳು ಸಹ ಸಿಗುತ್ತೆ ಹಾಗೆಯೇ ಕಾರ್ಟೂನ್ ಪದಬಂಧ ವಿವಾಹ ಸಂಬಂಧಿ ವಿಜ್ಞಾಪನ್ ಕಾರ್ಟೂನ್ ಅಂದರೆ ನಿಮಗೆಲ್ಲ ಗೊತ್ತು ಅಲ್ವಾ ನಿಮ್ಮ ಫೇವ್ರೆಟ್ ಅದು ಟಿ ವಿಯಲ್ಲಿ ಬರೋವಂಥ ಕಾರ್ಟೂನ್ಸ್ ನೋಡಿರ್ತೀರ ಗೊಂಬೆಗಳು ಆ ಥರ ಕಾರ್ಟೂನ್ ಸಂಬಂಧಿ ಆ ಥರದ್ದು ಸಹ ನ್ಯೂಸ್ ಪೇಪರಲ್ಲಿ ಇರುತ್ತೆ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಟೋರೀಸ್ ಹಾಗೆಯೇ ಪದಬಂಧ ನ್ಯೂಸ್ ಪೇಪರಲ್ಲಿ ನೀವೆಲ್ಲ ನೋಡಿರ್ತೀರ ಅಲ್ವಾ ಒಂದು ಪೇಜಲ್ಲಿ ಬಾಕ್ಸ್ ಥರ ಇರುತ್ತೆ ಅಲ್ಲಿ ಕೆಲವೊಂದು ಈ ಥರ ಸೂಚನೆಗಳು ಕೊಟ್ಟಿರ ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ ಆ ಪದಬಂಧ ಅಂದರೆ ಆ ನಂಬರ್ಸ್ ಕೊಟ್ಟಿರ್ತಾರಲ್ವಾ ಅಲ್ಲಿ ಫಿಲ್ ಮಾಡಬೇಕಾಗುತ್ತೆ ಅದನ್ನು ಪದಬಂಧ ಅಂತಾರೆ ಅದನ್ನು ಮತ್ತು ವಿವಾಹ ಸಂಬಂಧಿ ಮದುವೆ ವಿಚಾರವಾಗಿ ಮದುವೆ ವಿಚಾರದ ಸಂಬಂಧಿಸಿರುವಂಥ ಅಡ್ವರ್ಟೈಸ್ಮೆಂಟ್ ಸಹ ಪೇಪರಲ್ಲಿ ಸಿಗುತ್ತೆ ಪರೀಕ್ಷಾ ಉಪಯೋಗಿ ಅಂದರೆ ಪರೀಕ್ಷೆಗಳಿಗೆ ಉಪಯೋಗ ಅಂತ ಸಾಮಗ್ರಿ ಜನರಲ್ ನಾಲೆಡ್ಜ್ ಇರ್ಬೋದು ಅಥವಾ ಸಬ್ಜೆಕ್ಟ್ ವೈಸ್ ಇರ್ಬೋದು ಈ ರೀತಿಯಾದಂಥ ಸಾಮಗ್ರಿ ಎಲ್ಲನೂ ಸಿಗುತ್ತೆ ಪರೀಕ್ಷಾ ಫಲ್ ಅಂದರೆ ಪರೀಕ್ಷಾ ಫಲ್ ಅಂದರೆ ರಿಸಲ್ಟ್ ಎಕ್ಸಾಮ್ಗಳು ಬರೆದು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಸಹ ಪೇಪರಲ್ಲಿ ನೋಡಿದ್ರೆ ಆ ವಿಚಾರ ಗೊತ್ತಾಗುತ್ತೆ ಈ ಆದಿ ಈ ಥರವಾಗಿ
भी आदि भी मुझसे जान सकते हैं इन्ना अनेक विचार ನಿಂದ ಅಂತ ನ್ಯೂಸ್ ಪೇಪರ್ ಇಲ್ಲಿ ಹೇಳ್ಕೊಳ್ತಾ ಇದೆ ಮುಂದೆ ಏನಿದೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ನಮಸ್ಕಾರ